ಕೃಷ್ಣ ಭಾಗ್ಯ ಜಲ ನಿಗಮ ಇಲಾಖೆ ಹಾಗೂ ಲೋಕೋಪಯೋಗಿ ಇಲಾಖೆ ವತಿಯಿಂದ ರಸ್ತೆ ಅಭಿವೃದ್ಧಿ ಮತ್ತು ಅಗಲೀಕರಣ, ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಜುಲಗುಡ್ಡ, ಖೈರವಡಗಿ, ಜಾವೂರು, ಆನೆಹೊಸೂರು ಗ್ರಾಮಗಳಲ್ಲಿ ಡಾಂಬರೀಕರಣ, ಸಿಸಿ ರಸ್ತೆ ಒಳಚರಂಡಿ ಇನ್ನಿತರ ಕಾಮಗಾರಿಗಳಿಗೆ ಚಾಲನೆ ನೀಡಿದ ಶಾಸಕ ಡಿಎಸ್ ಹುಲಿಗೇರಿ. ಕಾರ್ಯಕ್ರಮದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಭೂಪನಗೌಡ ಪಾಟೀಲ್, ಪಾಮಯ್ಯ ಮುರಾರಿ, ಶರಣಗೌಡ ಬಯ್ಯಾಪುರ್, ಬಸವನಗೌಡ ಲೆಕ್ಕಿಹಾಳ್ ಇನ್ನಿತರರು ಉಪಸ್ಥಿತರಿದ್ದರು. ಎಲ್ಲಪ್ಪ ಒಂದಲಿ, ಜನಜಾಗೃತಿ ನ್ಯೂಸ್, ರಾಯಚೂರು. ಇಂದಿನ ಕಾರ್ಯಕ್ರಮದ ಮುಖ್ಯವಾದ ಕರ್ತವ್ಯದಲ್ಲಿ ಈ ಕಾರ್ಯಕ್ರಮದ ಉದ್ಘಾಟನೆ, ಆ ಉದ್ಘಾಟನೆಯನ್ನ ದೀಪ ಬೆಳಗುವ ಮೂಲಕ ಸನ್ಮಾನ್ಯ ಡಿಎಸ್ ಹುಲಿಗೇರಿ ಸಾಹೇಬ್ ತಾಲೂಕಿನ ಎಲ್ಲಾ ಪ್ರಜೆಗಳು ನನ್ನವರನ್ನು ತಿಳ್ಕೊಂಡು ಭಾವಿಸಿ ನಾ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಹಿರಿಯರಾದಂತಹ ಅಮರೇಗೌಡ ಸಾಹೇಬ್ ಇವತ್ತು ನನಗೊಂದು ವಿಶ್ವಾಸ ಬಿಟ್ಟು ಇವತ್ತು ಈ ಭಾಗದಲ್ಲಿ ಟಿಕೆಟ್ ಕೊಡಿಸಿ ಅವರು ಮಾರ್ಗದರ್ಶನದಲ್ಲಿ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಒಂದೊಂದು ದಿವಸ ನಮ್ಮ ಸಾಹೇಬ್ ಮಾತು ಕೇಳೋದ್ರೆ ನಂದೇನ ಮಾಡ್ಕೊಂಡು ಇಲ್ಲ ಸರ್ ನಾ ಮಾಡ್ಬಿಡ್ತೀವಿ ಏನೇನು ಮಾಡಿ ಅಂತ ಹೇಳಿದಾಗ ಅವ್ರು ಏನಪ್ಪ ನನ್ನ ಮಾತು ಕೇಳಿರ್ತಾರೆ, ಆದರೂ ಇಲ್ಲ ಸರ್ ಮಾಡ್ಬೇಕಾಗುತ್ತ ಮಾಡೋಣ ಅಂತೇಳಿ ಅವ್ರಿಗೆ ನಾ ಕೆಲಸಗಾರ ಮಾಡ್ತೀನಿ. ಇವತ್ತಿನ ದಿವಸ ಈ ರಸ್ತೆಯನ್ನ ಯಾಕೆ ಡಿಲೇ ಆಯ್ತು ಅಂದ್ರೆ ಒಂದು ಹೇಳ್ಬಿಟ್ಟು, ಯಾಕಂದ್ರೆ ಗ್ರಾಮಸ್ಥರೆಲ್ಲರೂ ಬಂದು ನನಗೆ ಬಹಳ ಒತ್ತಡ ಹಾಕಿದ್ರಿ. ಸರ್ಕಾರ ಇರುವುದರಲ್ಲಿ ನಾವು ಕೆಬಿ ಜನ ವತಿಯಿಂದ 10 ಕೋಟಿ ರೂಪಾಯಿ ಹಾಕೊಂಡು ಪೂರಾ ರಸ್ತೆಯನ್ನ ಈ ನನ್ನ ಜೂಳುಗಳಿಂದ ಕೈರುವಾಡಿ ರಸ್ತೆಯನ್ನು ದುರಸ್ತಿ ಮಾಡಾಕ ಯಾವತ್ತು ಬಂದು ನಾನು ಯಾವ ಅಧಿಕಾರದಾಗ ಬಂದ ತಕ್ಷಣವಾಗಿ ನಮ್ಮ ಹಿಂದಿನ ಮಂತ್ರಿಗಳಾದಂತ ಡಿ ಕೆ ಶಿವಕುಮಾರ್ ಅವರು ಸರ್ ನಮ್ಗೆ ಬಹಳ ತೊಂದರೆ ಇದೆ, 10 ಕೋಟಿ ಪ್ರದೇಶದಲ್ಲಿ ಇಂಥ ರಸ್ತೆಯನ್ನು ಕೆತ್ತಿದೆ ಅದನ್ನು ಮಾಡಲೇಬೇಕಂದಾಗ ಆಯ್ತಪ್ಪ ಅಂತ 10 ಕೋಟಿ ರೂಪಾಯಿ ನಾವು ಇಟ್ಟುಕೊಟ್ಟು ಆಮೇಲೆ ಒಂದು 25 ಲಕ್ಷ ಕೋಟಿ ಎಸ್ಟಿಮೇಟ್ ಮಾಡೋಕೆ ಒಂದು ಮುಂದುವರಿಕೆ ಕೊಟ್ಟಿದ್ರು. ಆ ಎಸ್ಟಿಮೇಟ್ ಮಾಡಿ ಮುಂದೆ ರಾಜ್ಯ ಆಗದಾಗ ನಮ್ಮ ಸರ್ಕಾರ ಪತನವಾಯಿತು. ಪತನವಾಗಿ ವಿಳಂಬ ಆದ್ರೆ